ಕಳ್ಕೊಂಡ್ರವರು ಅವ್ರು ಮಾಡ್ತಿರುವಂತಹ ಬಿಹೇವಿಯರು ಇದು ಬಹಳ ಬಹಳ ಸೋಜಿಗ ಈ ಥರದ ಪರಿಸ್ಥಿತಿಗಳಲ್ಲಿ. ಮೈಸೂರು ಜಿಲ್ಲಾಧಿಕಾರಿ ರೋಹಿಣಿ ಸಿಂಧೂರಿ ಹಾಗೂ ಮೈಸೂರು ಸಂಸದ ಪ್ರತಾಪ್ ಸಿಂಹ ನಡುವಿನ ಜಟಾಪಟಿ ಮುಂದುವರಿತಾ ಇದೆ. ಮುಂದಿನ ಸುದ್ದಿ ಮುಂದೆ ಇಡ್ತಾ ಇದ್ದೀವಿ. ಡಿ ಸಿ ರೋಹಿಣಿ ಬಳಿ ಮತ್ತೆ ಲೆಕ್ಕ ಕೇಳಿದ್ದಾರೆ, ಮತ್ತೆ ಪ್ರಶ್ನೆ ಹಾಕಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ ಲೆಕ್ಕ ಎಲ್ಲಿ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾನು ಬಹಳ ಲೆಕ್ಕ ಕೇಳಿದ್ದೆ, ಎಲ್ಲದಕ್ಕೂ ಲೆಕ್ಕ ಕೊಟ್ಟಿದ್ದಾರಾ? ಯಾವುದೋ 2, 4, 5 ಅಂತ ರೌಂಡ್ ಫಿಗರ್ ಲೆಕ್ಕ ಕೊಡೋದಲ್ಲ ಅಂತ ಡಿ ಸಿ ವಿರುದ್ಧ ಪ್ರತಾಪ್ ಸಿಂಹ ಮಾತಿನಲ್ಲೇ ಮುಗಿಬಿದ್ರು. ಜಿಲ್ಲಾಧಿಕಾರಿಗಳ ಬಳಿ ಪಾರದರ್ಶಕತೆ ಕಾಣ್ತಿಲ್ಲ, ಹೀಗಾಗಿ ಲೆಕ್ಕ ಕೇಳ್ತಿದ್ದೀನಿ ಎಂದರು ಪ್ರತಾಪ್ ಸಿಂಹ. ನಿಮಗೆ ನಾನು ಲೆಕ್ಕ ಸುಮಾರು ಕೇಳಿದ್ದೀನಿ, ಲೆಕ್ಕ ಯಾರೋ ಕೊಟ್ಟಿದ್ದಾರಾ ನೀವು ಕೇಳಿ. ನಾನು ಈಗ ಸುಮ್ಮನೆ ಸಾರ್ವಜನಿಕವಾಗಿ ಆರೋಪಗಳು ಬಂದಾದ ಕೂಡಲೇ ಸ್ಟೆಪ್ ಡೌನ್ ಆಸ್ಪತ್ರೆ ಬಂತು. ಸ್ಟೆಪ್ ಡೌನ್ ಆಸ್ಪತ್ರೆಗೆ ಯಾರೋ ಅನುಮತಿ ಕೊಟ್ಟರು ಅಂತ ಕೇಳಿದೆ. ಯಾಕಾಗಿ ಎಸ್ ಒ ಪಿಗಳನ್ನು ಫಾಲೋ ಮಾಡೋದಲ್ಲಿ ಅನುಮತಿ ಕೊಟ್ಟಿದ್ದಾರೆ ಅಂತ ಕೇಳಿದೆ. ನಿಮಗೆ ಉತ್ತರ ಸಿಕ್ತಾ ಮಾಧ್ಯಮ ಮಿತ್ರರಿಗೆ ಯಾರಿಗಾರು ಸಿಕ್ತಾ ಕೊಟ್ಟಿದ್ದಾರಾ? ಇಲ್ಲ. ಸಾರ್ವಜನಿಕರ ಹಣವನ್ನು ದುಂದು ವೆಚ್ಚವನ್ನು ಮಾಡಬಾರ್ದು ಕೊರೋನಾ ಬಂದಿರುವಂಥ ಸಂದರ್ಭದಲ್ಲಿ, ಸಂಕಷ್ಟ ಸಂದರ್ಭದಲ್ಲಿ ಯಾಕಾಗಿ ಯಾರಿಗೆ ಸಾರ್ವಜನಿಕರ ಹಿತಾಸಕ್ತಿಗೋ ಯಾಕಾಗಿ ಸ್ವಿಮ್ಮಿಂಗ್ ಪೂಲ್ ಕಟ್ಟಿದ್ದಾರೆ, ಯಾವುದು ಹಣ ಅಂತ ಕೇಳಿದೆ. ಕೊಟ್ರ ಯಾರಾದ್ರೂ ಲೆಕ್ಕನ ಸಿಕ್ತಾ ಹೇಳಿ ದಯವಿಟ್ಟು, ನೀವು ಹೋಗಿ ಕೇಳಿ ಯಾರು ಲೆಕ್ಕ ಕೊಡಬೇಕು. ಆಯಿತಾ, ಇನ್ಯಾವ್ದಾದ್ರು ಕೇಳಿದ್ರ ಬೆಡ್ಡಿಗೆ ಇಷ್ಟ ಆಯಿತು, ಇನ್ನೊಂದು ಊಟಕ್ಕೆ ಇಷ್ಟ ಆಯಿತು, ಅಥವಾ ರೂಮ್ ರೆಂಟ್ ಇಷ್ಟ ಆಯಿತು ಅಂತೇಳಿ 4 ಕೋಟಿ, 3 ಕೋಟಿ, 2 ಕೋಟಿ, 5 ಕೋಟಿ ಅಂತ ಬರೆದ್ಬಿಟ್ರೆ ಐಟಮೈಸ್ ಡೀಟೇಲ್ಸ್ ಇರಬೇಕು. ನನ್ನ ಲೆಟ್ರಲ್ಲಿ ಭಾಳ ಸ್ಪಷ್ಟವಾಗಿ ಬರೆದಿಲ್ವಾ? ವಸ್ತು ಮತ್ತು ವೆಚ್ಚ ಹೇಳಿ. ಯಾಕೆ ಕೇಳಿದೆ ಅಂತಂದರೆ, ಇದು ಎಸ್ ಡಿ ಆರ್ ಎಫ್ ಮತ್ತು ಎನ್ ಡಿ ಆರ್ ಎಫ್ ಫಂಡು ಕೇಂದ್ರ ಸರ್ಕಾರದ್ದಿದು. ನಾನೊಬ್ಬ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ, ನಾ ಕಾವುಂಗ ನಾ ಕಾನೆದುಂಗ, ನಾ ತಿನ್ನಲ್ಲ ತಿನ್ನಕ್ಕೂ ಬಿಡಲ್ಲ ಅನ್ನುವ ಪ್ರಧಾನಿ ಕೆಳಗಡೆ ಕೆಲಸ ಮಾಡಿ, ಸಾರ್ವಜನಿಕ ಜೀವನದಲ್ಲಿ ಪಾರದರ್ಶಕತೆ ಅನ್ನೋದು ಬಹಳ ಮುಖ್ಯ ಅಂತ ಹೇಳಿ ನಾನು ಇದನ್ನು ಕೊಡಿ ಅಂತ ಕೇಳಿದ್ದೆ. ಇದನ್ನು ಮಾತ್ರ ಕೇಳಿಲ್ಲ, ನಾನು ಸ್ಟೆಪ್ ಡೌನ್ ಬಗ್ಗೆನೂ ಕೇಳಿದ್ದೀನಿ. ಚಿತ್ರದುರ್ಗದಲ್ಲಿ ಚರ್ಮ